ಸಾಕು ಅದೇ ಗೋವರ್ಧನ ಗಿರಿಯಾಗುತ್ತದೆ ಎಂದು ರಾಷ್ಟ್ರಕವಿ ಕುವೆಂಪು ಕನ್ನಡ ಭಾಷೆಯ ಮೇಲಿನ ಅಭಿಮಾನವನ್ನ ಕುರಿತಂತಹ ಮಾತುಗಳು ಈ ಕಾರ್ಯಕ್ರಮವನ್ನ ಮೊದಲು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ श्री सुधींद्र राव ಅವರು ಹಾಗೂ ಪ್ರೊಫೆಸರ್ ಜೈರಾಮ್ ಸರ್ ಮತ್ತು ಡಾಕ್ಟರ್ ಮಂಜುನಾಥ್ ಸರ್ दीप बेगर चित्रपट के ओ समर्पण पुष्प समर्पण पड़को सर कड़े सर हाके सर राजकीय शिक्षण मार्गदर्शक आगे इवत्तिन हब्ब ಒಂದು ಅರ್ಥಪೂರ್ಣವಾಗಿ ಬರುತ್ತೆ ಅಥವಾ ಆಗೋದು ಅನ್ನೋದಕ್ಕೆ ಒಂದು ಅಭಿನಂದನಾ ಸಮಾರಂಭ ಫಸ್ಟ್ ಅವರು ಇಲ್ಲಕ್ಕೆ ಅಂತ ಅದರ ಸ್ವಲ್ಪ ಇವಾಗ ಇನ್ನೊಂದು ಇವತ್ತಿನ ಕೇಂದ್ರ ಬಿಂದು ಆಗಿರುವಂತ ನಾಡೋಜ ಪುರಸ್ಕೃತ ಡಾಕ್ಟರ್ ಡಬ್ಲ್ಯೂ ಪಿ ಕೃಷ್ಣ ಮೇಡಂ ಒಂದು ಆನಂದ ಮುರಳೀಧರ್ ಭಟ್ ಇವರಿಗೆ ಚರಾಗಿರುವಂತ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಕೋರುತ್ತೇನೆ ಸರಿ ಕಡೆ ಒಂದೇ ಒಂದು ಶೇರ್ ಬರು ಸ್ವಲ್ಪ ಈ ಕಡೆ ಪ್ರೊಫೆಸರ್ ಜೈರಾಮ್ ರಾಂಜಪದರು ಶೇಷಾದ್ರಿಪುರಂ ಅಕಾಡೆಮಿ ಆಫ್ ಬಿಸಿನೆಸ್ ಸ್ಟಡೀಸ್ ಇವರಿಗೂ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಕೋರುತ್ತೇನೆ ಇಲ್ಲಿ ನೆರೆದಿರುವಂತಹ ಎಲ್ಲ ಕಲಾ ತಂಡ स्वीकार मत दिनांक अभिनंदन इतनी सभांगण बेरे बेरे एक्साम अदे सभांगण इपत् अनुकूल सर दयवस्तु बंद स्वीकार अदे सार तुम हृदय नम कार्यक्रम के बंद नमें रीतल नमेंगे ये कार्यक्रम नम शेषाद्रिपुर कॉलेज नमें बेदेव नमेंगे समृद्धि आमेंगे सार नमेल कार्यक्रम ना ಕೆಲವು ಟೈಮಲ್ಲಿ ನಾವು ಅವರಿಗೆ ಹೇಳೇ ಇರಲ್ಲ ನಾವೇ ಡೇಟ್ ಫಿಕ್ಸ್ ಮಾಡಿ ನಾವೇ ಸಭಾಂಗಣ ಎಲ್ಲ ಮಾಡ್ಬಿಟ್ಟು ಲಾಸ್ಟ್ ಅಲ್ಲಿ ಸರ್ ನಿಮ್ಮ ಸಭಾಂಗಣ ಮಾಡಿದ್ವಿ ದಯವಿಟ್ಟು ನೀವು ನಮಗೆ ಇಂಪಾರ್ಟೆಂಟ್ ಅಂತ ಪ್ರಶ್ನ ಅವರು ನಮಗೆ ಒಪ್ಪಿಗೆ ಕೊಡ್ತಾರೆ ಆ ಒಂದು ಧೈರ್ಯ ಒಂದು ಭರವಸೆ ನಮ್ಮಲ್ಲಿ ಅವರು ತುಂಬಿ ನಮ್ಮ ಭಗವದ್ಗೀತೆ ಕೃಷ್ಣನ ಮೂಲಕವೇ ನಾನು ನಿಮಗೆ ಒಂದು ಕೇಳ್ತೀನಿ ಯದ್ಯದ ಆಚರಿತಿ ಶ್ರೇಷ್ಠ ತತ್ ಏವ ಇತರ ಜನಾ ಸಯ ಪ್ರಮಾಣಂ ಕುರುತೆ ಸದಾ ಅದನ್ನು ಬಂದುತ್ತದೆ ಅಂದ್ರೆ ಏನ್ ಅರ್ಥ ಇದು ಮೇಡಂ ಇದು ಸಂಸ್ಕೃತ ಕನ್ನಡದಲ್ಲಿ ಭಾಷಾಂತರ ಮಾಡಿ ಕೊಟ್ಟಿದ್ದಾರೆ ಸಂಸ್ಕೃತನ ಭಾಷೆ ಅಷ್ಟೇ ಅದೇನ್ ಹೇಳ್ತಾರೆ ಯತ್ಯದಾಚರತಿ ಶ್ರೇಷ್ಠ
समाज दली गण्य व्यक्ति तकबिड़ता गण्य व्यक्ति अल व्यक्ति जवाबदारियुत स्थान को हेगे तम जीवन वर्तारो इतर अनुसरिसुत्तारे इतर अंदर यार निजक्कू ओळ्ळे केलसगळन्नु कैंकर्यगळन्नु माड्तारो अवरन्नु गुर्तिसि नावु कोड्ता अंत विषय ಈ ವಿಷಯದಲ್ಲಿ ಕೃಷ್ಣ ಅವರು ಬಹುಶಃ ಅವರು ಮೊದಲಿಂದಲೂ ಒಂದು ರೀತಿಯಲ್ಲಿ ಸೇವಾ ಮನೋಭಾವದಲ್ಲೇ ಬಂದಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತು ಇವಾಗ ಅವರು ಗಾಂಧಿ ಭವನದ ಒಂದು ಇದರಲ್ಲೂ ಕೂಡ ಅವರು ಬಹಳ ಅಧ್ಯಕ್ಷರಾಗಿ ಮುಖ್ಯ ಕುಮಾರ್ ಎಪಿ ರವರೇ ಡಾಕ್ಟರ್ ಸುಕನ್ಯಾ ಹೆಗಡೆ ಅವರೇ ಹಾಗೂ ನೆರೆದಿರುವಂತಹ ಎಲ್ಲ ನನ್ನ ಕನ್ನಡದ ಆತ್ಮೀಯ ಬಂಧುಗಳೇ ಸುದೀಂದ್ರರಾಜರು ಯಾವತ್ತೂ ಕೂಡ ಒಳ್ಳೆಯ ಕೆಲಸ ಮಾಡೋದ್ರಲ್ಲಿ ತುಂಬಾ ಉತ್ಸುಕರು. ಅವರಿಗೆ ನನಗೆ ನಾಡೋದ ಪ್ರಶಸ್ತಿ ಬಂದದ್ದು ಗೊತ್ತಾದ ಕೂಡಲೇನೆ ನಾನು ಗೌರವ ಡಾಕ್ಟರೇಟ್ ಅಂತ ಅಂದರು. ಅದಾದ ನಂತರ ಗೌರವ ಡಾಕ್ಟರೇಟ್ ಅಂತ ಯೂಶ್ವಲಾಗಿ ಆಧಾರನೆ ಡಿಲೀಟ್ ಇರ್ತದಲ್ಲ ಹಂಗೆ ನೋಡಿದ್ರು ಅಂತ ನನ್ನ ಭಾವನೆ ಆಗಿತ್ತು. ಬಟ್ ಆದರೆ ಆ ನಂತರ ನಾನು ಇಂಟರ್ನೆಟ್ಗೆ ಹೋಗಿ ಅದೆಲ್ಲ ಸರ್ಚ್ ಮಾಡಿ ತಿಳ್ಕೊಂಡಾಗ ಯಾರ್ಯಾರಿಗೆ ಇಲ್ಲಿಂದ ಬಂದಿದೆ ಅಂತದೆಲ್ಲ ನೋಡಿದಾಗ ಈಗ ತಾನೇ ನನಗೊಂದು ಕುವೆಂಪು ಅವರ ಒಂದು ಪುತ್ಥಳಿಯನ್ನ ಬಹಳ ಒಳ್ಳೆಯ ಅರ್ಜನ ಕೊಟ್ಟು ಪ್ರಪ್ರಥಮವಾದ ಗೌರವ ಸಂದಿದ್ದು ಕುವೆಂಪು ಅವರು. ಅತ್ಯದ್ಭುತವಾದ ಇಂಗ್ಲಿಷ್ ಮಾತಾಡೋದು ನಾನು ಕೇಳಿ ಸಚ್ ಅ ವಂಡರ್ಫುಲ್ ಕಾನ್ವರ್ಸೇಷನಲಿಸ್ಟ್ ಇಟ್ ವಾಸ್ ಅಂತ ಅದ್ಭುತವಾದ ಇಂಗ್ಲಿಷ್ ಮಾತು ಅಂದರೆ ಭಾಷಾ ಪಾಂಡಿತ್ಯ ಅಷ್ಟು ಅದ್ಭುತವಾಗಿತ್ತು. ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಎಷ್ಟಿತ್ತು ಇಂಗ್ಲೀಷ್ನಲ್ಲೂ ಅಷ್ಟೇ ಇತ್ತು. ಆದಾಗ್ಲೂ ಕೂಡ ಕನ್ನಡಕ್ಕೆ ಕೊಟ್ಟಂತಹ ಕೊಡುಗೆ ಕನ್ನಡಕ್ಕೆ ಮಾಡಿದಂತಹ ಸೇವೆ ಅಭೂತಪೂರ್ವ. ಇವತ್ತು ಅಂತ ಪುಣ್ಯಾತ್ಮರನ್ನಾಗಿ ಶಿಕ್ಷಣ ಸಂಸ್ಥೆಯ ಚುಕ್ರಾಣಿ ಹಿಡಿದಿತ್ತು. ಇವತ್ತು 23,000 ವಿದ್ಯಾರ್ಥಿಗಳಿಗೆ ನಾನು ಇದರಲ್ಲಿ ಇರುವಂತಹ ಪ್ರತಿಯೊಬ್ಬರ ಮನಸ್ಸು ಶಕ್ತಿ ನಾನು ಯಾವಾಗ ಹೇಳ್ತಾ ಇರ್ತೀನಿ ನನಗಿಂತ ದೊಡ್ಡ ಶಕ್ತಿ ಇದೆ. ಯಾಕೆ 90 ವರ್ಷ ಇತಿಹಾಸ ಇರುವಂತಹ ಸಂಸ್ಥೆ ಇದರಲ್ಲಿ ಎಷ್ಟು ಅಭಿನಂದನೆ ಡಾಕ್ಟರ್ ಊದೇ ಪಿ ಕೃಷ್ಣರಿಗೆ ಅಭಿವಂದನೆ. ನಾಡೋಜ ಪುರಸ್ಕೃತರಿಗೆ ಅಭಿವಂದನೆ. ಶೈಕ್ಷಣಿಕ ಕ್ರಾಂತಿ ಹರಿಕಾರರಾಗಿರಿ, ಅದರಿಂದಾಗಿ ನಾಡಿಗೆ ಓಜರಾಗಿರಿ. ಶೈಕ್ಷಣಿಕ ಕ್ರಾಂತಿ ಹರಿಕಾರರಾಗಿರಿ, ಅದರಿಂದ ನಾಡಿಗೆ ನಾವು ಒಂದೇ ದೋಣಿಯಲ್ಲಿ ಹೋಗ್ತಾ ಇದ್ದೀವಿ. ಧರ್ಮದ ಬಗ್ಗೆ ಅಥವಾ ಜ್ಯೋತಿಷ್ಯದ ಬಗ್ಗೆ ಗಂಟೆಗಳಲ್ಲೇ ಬೇಕಾದ್ರೆ ವ್ಯಾಖ್ಯಾನ ಮಾಡ್ತೇನೆ. ಆದರೆ ಇಂತಹ ಸ್ಥಿತಿಯಲ್ಲಿ ನಮಗೆ ಹೇಗೆ ಮಾತಾಡಬೇಕು ಅನ್ನೋ ಜ್ಞಾನ ಸ್ವಲ್ಪ ಕಡಿಮೆ ಇದೆ. ಆದರೂ ಈ ಸ್ಥಾನ ಬಹಳ ದೊಡ್ಡದು. ಚಕ್ಷುರುಮೀಲ್ದಮೇನ ತಸ್ಮೈ ಶ್ರೀ ಗುರವೇ ನಮಃ. ಈ ಒಂದು ಗುರುಸ್ಥಾನ ಹೇಗಿರುತ್ತೆ ಅಂದರೆ ಕಣ್ಣು ತೆರೆಸುವಾತ ಗುರು ಅಂತಾನೆ. ಅದು ವಿದ್ಯೆ ಅಂದರೆ ಯಾವ ವಿದ್ಯೆ ಕೂಡ ಆಗ್ಬೋದು. ಕೇವಲ ಪಠ್ಯಪುಸ್ತಕದ ವಿದ್ಯೆ ಅನ್ನೋ ಒಂದೇ ಅರ್ಥ ಅಲ್ಲ. ಹಳ್ಳಿಯಲ್ಲಿ ಬೆಳೆಯುವ ಹುಡುಗ ಹುಲ್ಲು ಕೊಯ್ಯೋದೇಗೆ, ಹಸುವಿನ ಹಾಲು ತೆಗೆಯೋದೇಗೆ, ಹಸುವಿಗೆ ಮೇವು ಕೊಡೋದೇಗೆ, ಹಸುವನ್ನು ತೊಳೆಯೋದೇಗೆ, ಅಲ್ಲಿಂದ ಆರಂಭ ಆದರೆ ಪಠ್ಯ ಪುಸ್ತಕದಿಂದ ಹಿಡಿದು ಅದು ನಾವು ಇವತ್ತು ಇರುವಂತಹ ಡಿಗ್ರಿ ಕಾಲೇಜ್ ಇರ್ಬೋದು ಅಥವಾ ದೊಡ್ಡ ಕಾಲೇಜ್ ಇರ್ಬೋದು ಯಾವುದೇ ಇರ್ಬೋದು ಎಲ್ಲವೂ ಕೂಡ ಅದು ಪಾಠ ಅಂತಲೇ ಆಗುತ್ತೆ. ಇಲ್ಲಿ ಆ ಪಾಠವನ್ನು ಹೇಳಿಕೊಡುವ ಅಂತ ಗುರು ಅಂತ ಅನಿಸ್ಕೊಳ್ತಾರೆ. ಆ ಗುರುವಿನ ಮನಸ್ಥಿತಿ ಹೇಗಿರಬೇಕು ಅಂದರೆ ತೆರೆದ ಮನಸ್ಸಾಗಿರಬೇಕು. ಸಂಕುಚಿತವಾದ ಪ್ರವೃತ್ತಿಯ ಮನಸ್ಸಾದರೆ ಖಂಡಿತವಾಗಿ ಸಂಸಾರವನ್ನೇ ನನ್ನ ಒಂದು ಕುಟುಂಬ ಅಂತ ಅಂದಾಗ ಎಷ್ಟು ಸುಂದರವಾಗಿ ಆ ಕುಟುಂಬವನ್ನು ನಡ್ಸ್ಕೊಂಡು ಹೋಗ್ಬೋದು. ಹಾಗೆ ಆ ರಾಮ ಚರಿತಾರಸ ನೋಡಿದೆ ನಾನು. ಕೃಷ್ಣ ಅವರದು ಒಂದು ಕಡೆ ಕೃಷ್ಣನ ವ್ಯಕ್ತಿತ್ವ ಆಗಿ ಮಾರ್ಗದರ್ಶನ ಮಾಡಿ ಮುಂದೆ ಕರ್ಕೊಂಡು ಹೋದ್ರೆ ಹಾಗೆ ಅಷ್ಟೇ ಅವರಲ್ಲಿ ಸಹನಶೀಲತೆ ನಮ್ಗೆ ಕಾಣುತ್ತೆ. ಮಾಡಿ ಅವರು ಹೇಳಿದ್ರೆ ಯಾವಾಗಲೂ ಹಸಮುಖಿಯಾಗಿರ್ತಾರೆ ಅಂತ. ಯಾವ ವ್ಯಕ್ತಿಗೆ ಇಂಟರ್ನಲೈಸೇಷನ್ ಅಂತ ಹೇಳ್ತಿರೋ ಸೆಲ್ಫ್ ಎಕ್ಸ್ಪ್ಲೇಷನ್ ಅಂತ ಹೇಳ್ತೀವಿ ಆಗಿರ್ದು ಆ ವ್ಯಕ್ತಿಯಲ್ಲಿ ಯಾವಾಗಲೂ ಒಂದು ವಂಚಸ್ ಇರುತ್ತೆ, ಒಂದು ಓರ ಇರುತ್ತೆ. ಯಾವಾಗಲೂ ಆ ಮನುಷ್ಯ ಎಲ್ಲಿ ಹೋದರೂ ಕೂಡ ಒಂದು ರೀತಿಯ ಒಂದು ಬೆಳಕನ್ನ ಪ್ರಜ್ವಲಿಸ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಕೃಷ್ಣ ಅವರು ಅದಕ್ಕೊಂದು ನಾಮ ಹೊತ್ತಕ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರು ಈ ಒಂದು ಪ್ರಶಸ್ತಿ ಬಂದಿರೋದು ನಮ್ಮೆಲ್ಲರಿಗೂ ಒಂದು ರೀತಿಗೆ ಒಂದು ಒಂದು ಪ್ರೈಡ್ ಫೀಲ್ ಆಗುತ್ತೆ ನಮ್ಗೆ. ಯಾಕಂದ್ರೆ ಇದೊಂದು ನಮ್ಗೆ ಹೆಮ್ಮೆಯ ವಿಷಯ. ನಮ್ಮ ಅತ್ಯುತ್ತಮ ಉತ್ತಮವಾದಂತಹ ಪ್ರಶಸ್ತಿ ಅವರಿಗೆ ಅರ್ಪಿಸಿದ ಪದಾಭಿನಂದನೆ. ಶ್ರೀ ರಾಮಕೃಷ್ಣ ಪರಮಹಂಸ ಸ್ವಾಮಿ ವಿವೇಕಾನಂದ ಗಾಂಧೀಜಿಯವರ ಬೋಧ ತತ್ವ ಸಿದ್ಧಾಂತ ಚಿಂತನೆಗಳನ್ನು ಬದುಕಿನ ಪ್ರತಿ ಸ್ತರದಲ್ಲೂ ಅನುಸರಿಸುತ್ತಾ ಕ್ರಿಯಾಶೀಲರಾಗಿರುವ ಡಾಕ್ಟರ್ ಸುರೇಶ್
ನಾಡಿನ ಗುರುಗಳು ನಾಡೋಜ ಪ್ರಶಸ್ತಿ ಪುರಸ್ಕೃತರು.